ಪ್ರಪಂಚದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂಗಳಿರುವ ದೇಶ ಯಾವುದು ಎಂದರೆ ಕೆಲವರು ಭಾರತ ಅನ್ನೋದುಂಟು. ಆದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂಗಳನ್ನು ಹೊಂದಿದ ದೇಶ ಅಂದರೆ ನೇಪಾಳ. ಇದನ್ನು ಹಿಂದೂ ರಾಷ್ಟ್ರ ಅಂತಾನೂ ಕರೆಯುತ್ತಾರೆ. ಇಂಥ ದೇಶದಲ್ಲಿ ಹಲವಾರು ಹಿಂದೂ ದೇವಸ್ಥಾನಗಳಿದೆ. ಒಂದೊಂದು ದೇವಸ್ಥಾನಕ್ಕೂ ಒಂದೊಂದು ವಿಶೇಷತೆ ಇದೆ. ಅಂಥ ವಿಶೇಷತೆ ಹೊಂದಿರುವ ವಿಭಿನ್ನ ದೇವಸ್ಥಾನ ಅಂದರೆ ಬುದ್ಧ ನೀಲಕಂಠ ದೇವಸ್ಥಾನ. ಯಾಕೆ ಇದು ವಿಭಿನ್ನ ಅನ್ನೋ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ತಿಳಿಯೋಣ. ಆದರೆ ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾವು ಮಹಿಳೆಯರಿಗೆ ಪುರುಷರಿಗೆ ಪ್ರವೇಶವಿಲ್ಲದ ದೇವಸ್ಥಾನಗಳ ಬಗ್ಗೆ ಕೇಳಿದ್ದೇವೆ. ಇನ್ನೂ ಕೆಲವು ದೇವಸ್ಥಾನಗಳಲ್ಲಿ ಬರೀ ಹಿಂದೂಗಳಿಗಷ್ಟೇ ಪ್ರವೇಶವಿದೆ. ಮತ್ತೆ ಕೆಲ ದೇವಸ್ಥಾನಗಳಲ್ಲಿ ಸಸ್ಯಹಾರಿಗಳಿಗಷ್ಟೇ ಪ್ರವೇಶವಿದೆ. ಆದರೆ ಈ ಬುದ್ಧ ನೀಲಕಂಠ ದೇವಸ್ಥಾನದಲ್ಲಿ ರಾಜ ಮನೆತನದವರಿಗೆ ಪ್ರವೇಶವಿಲ್ಲ. ರಾಜ ಮನೆತನದವರು ಈ ದೇವಸ್ಥಾನಕ್ಕೆ ಬರುವಂತಿಲ್ಲ. ಇನ್ನು ಯಾಕೆ ಹೀಗೆ ಅನ್ನೋ ಪ್ರಶ್ನೆಗೆ ಉತ್ತರ ಜನರ ಶಾಪ. ಹೌದು, ಕಠ್ಮಂಡುವಿನ ಶಿವಪುರಿ ಬೆಟ್ಟದ ತಪ್ಪಲಿನಲ್ಲಿ ಈ ದೇವಸ್ಥಾನವಿದೆ. ಇದರ ಹೆಸರು ಬುದ್ಧ ನೀಲಕಂಠ ದೇವಸ್ಥಾನವಾದರೂ ಇಲ್ಲಿ ಪೂಜಿಸಲ್ಪಡುವವನು ವಿಷ್ಣು. ನೀಲಿ ಕಲ್ಲಿನಲ್ಲಿ ಕೆತ್ತಲಾದ ಶ್ರೀ ವಿಷ್ಣು ಇಲ್ಲಿನ ದೇವರು. ಜನರು ಏನೆಂದು ಶಾಪ ನೀಡಿದರು ಅಂತ ನೋಡುವುದಾದರೆ, ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ದರ್ಶನ ಪಡೆಯುವ ರಾಜವಂಶಸ್ಥರು ಸಾವನ್ನಪ್ಪಲಿ ಎಂದು ಜನ ಶಾಪ ನೀಡಿದ್ದರು. ಸುಮಾರು ವರ್ಷಗಳ ಹಿಂದೆ ಪ್ರತಾಪ ಮಲ್ಲನೆಂಬ ರಾಜ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ಶ್ರೀ ವಿಷ್ಣುವಿನ ದರ್ಶನ ಮಾಡಿ ಹೋದ ಬಳಿಕ ಸಾವನ್ನಪ್ಪಿದ. ಆದರೆ ಅವನ ಅಚಾನಕ್ ಸಾವಿಗೆ ಏನು ಕಾರಣವೆಂದು ತಿಳಿದು ಬಂದಿಲ್ಲ. ಹಾಗಾಗಿ ಈ ದೇವಸ್ಥಾನಕ್ಕೆ ರಾಜವಂಶಸ್ಥರು ಬರುವುದಿಲ್ಲ. ಆದರೆ ಈ ದೇವರನ್ನ ರಾಜವಂಶಸ್ಥರು ಮನೆಯಲ್ಲೇ ಪೂಜಿಸುತ್ತಾರೆ. ಇನ್ನು ಈ ದೇವರಿಗೆ ಬುದ್ಧ ನೀಲಕಂಠ ದೇವನೆಂದು ಕರೆಯಲು ಕಾರಣವೇನೆಂದರೆ, ಇಲ್ಲಿ ವಿಷ್ಣುವಿನೊಂದಿಗೆ ಶಿವ ನೆಲೆಸಿದ್ದಾನೆಂದು ಹೇಳಲಾಗುತ್ತದೆ. ಯಾಕೆಂದರೆ ಸಮುದ್ರ ಮಂಥನ ನಡೆಯುವಾಗ ಶಿವನು ವಿಷವನ್ನ ಕುಡಿಯುತ್ತಾನೆ. ಆದರೆ ವಿಷ ದೇಹ ಸೇರದೆ ಗಂಟಲಲ್ಲಿ ಉಳಿಯುತ್ತದೆ. ಆಗ ಶಿವನ ಗಂಟಲಲ್ಲಿ ಉರಿ ಶುರುವಾಗುತ್ತದೆ. ಈ ಉರಿಯನ್ನ ಕಡಿಮೆ ಮಾಡಲು ಶಿವ ಬೆಟ್ಟಕ್ಕೆ ತ್ರಿಶೂಲದಿಂದ ಹೊಡೆದು ಅದರಿಂದ ಬಂದ ನೀರನ್ನು ಸೇವಿಸುತ್ತಾನೆ. ಆ ನೀರು ಹರಿದ ಜಾಗವೇ ಗೋಸಾಯಿ ಕೊಳ. ಈ ಕೊಳ ಇರುವುದು ಇದೇ ಬುದ್ಧ ನೀಲಕಂಠ ದೇವಸ್ಥಾನದಲ್ಲಿ. ಶ್ರೀ ವಿಷ್ಣು ಆಸೀನನಾಗಿರುವುದು ಕೂಡ ಈ ಗೋಸಾಯಿ ಕೊಳದ ಮಧ್ಯದಲ್ಲಿ. ವಿಷ್ಣುಮೂರ್ತಿ ಕಲ್ಲಿನಿಂದ ಕೆತ್ತಲಾಗಿದ್ದರೂ ಕೂಡ, ಭಾರವಾಗಿದ್ದರೂ ಕೂಡ ಅದು ನೀರಿನಲ್ಲಿ ಮುಳುಗಿಲ್ಲ, ಬದಲಾಗಿ ತೇಲುತ್ತಿದೆ. ಇದನ್ನ ವಿಸ್ಮಯ ಅಂತಾನೆ ಹೇಳಲಾಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ಬಗ್ಗೆ ಕಮೆಂಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಒನ್ಸ್ ಅಗೇನ್, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.